गौरीनाथ हे परमेश देवादिदेवा पापहरा गौरीनाथ हे परमेश देवादिदेवा पापहरा नाम विरूप प्रणव स्वरूप नाम विरूप प्रणव स्वरूप जय शिव शंकर हर महादेव जय शिव शंकर हर महादेव गौरीनाथ हे परमेश देवादिदेवा पापहरा ಹುಟ್ಟಿತು ಕೈಲಾಸ ಬೆಳೆಸಿತು ಶ್ರೀಶೈಲ ಹುಟ್ಟಿತು ಕೈಲಾಸ ಬೆಳೆಸಿತು ಶ್ರೀಶೈಲ ತ್ರಿಪುರ ಸಂಹಾರಕ ವರ ಮೋಕ್ಷದಾಯಕ ತ್ರಿಪುರ ಸಂಹಾರಕ ವರ ಮೋಕ್ಷದಾಯಕ ಗೌರೀನಾಥ ಹೇ ಪರಮೇಶ ದೇವಾದಿದೇವ ಪಾಪಹರ ಪಾಪಹರ ಪಾಪಹರ. ಪಾರ್ವತಿ ಪರಮೇಶ್ವರನಿಗೆ ನಮಸ್ಕರಿಸಿ. ನಂದೀಶ್ವರ ನಿನಗೆ ಮಂಗಳವಾಗಲಿ. ದೇವದೇವ ಭಕ್ತ ಬಾಂಧವ, ನಿಮ್ಮ ದರ್ಶನದ ಅನುಗ್ರಹದಿಂದ ನಾನು ಪುನೀತನಾದೆನು. ಅಪ್ಪಣೆಯಾದರೆ ನಾನಿನ್ನು ಹೋಗಿ ಬರುವೆನು ಪರಮೇಶ್ವರ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಶಿವೋಹಂ ಶಿವೋಹಂ. ಶರಣನೇ ನಮಿಪೇನೋ ಶಿವ ಓಂಕಾರ ರೂಪನೇ ಶರಣನೇ ನಮಿಪೇನೋ ಶಿವ ಓಂಕಾರ ರೂಪನೇ ಶರಣನೇ ನಮಿಪೇನೋ ಶಿವ ಓಂಕಾರ ರೂಪನೇ ರಣನೇ ನಮಿಪೇನೋ ಶಿವ ಓಂಕಾರ ರೂಪನೇ
ಪರಮಾ ವರಾಚರಣ ದೇವ ನೀ ಪರಮಾ ವರಾಚರಣ ಸುರಜಾಲ ಕರುಣಾಲ ಬಾಲವೋಂಕಾರ ಆರೋಪನೆ ಶರಣನೆ ನಮಿಪೆನೋ ಶಿವೋಂಕಾರ ಆರೋಪನೆ ಶರಣನೆ ಕರುಣಾ ಸುರಾದಿವಂದಿತ ಸಾರ ಸುಧಾ ಸುದೇವ ದೇವ ನೀ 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 ಕರುಣಾ ಸುರಾದಿವಂದನೆ ಸಾರ ಸುಧಾ ಸುದೇವ ದೇವ ನೀ ಕರುಣನೆ ಸುಗುಣ ಸಾಂದ್ರ ದೇವ ಚಂದ್ರಧರನೆ ಸುಂದರಾಂಗ ಶರಣನೆ ನೀ ನೀ ಕರುಣನೆ ಸುಗುಣ ಸಾಂದ್ರ ದೇವ ಚಂದ್ರಧರನೆ ಸುಂದರಾಂಗ ಶರಣನೆ ಸನಿದ ಪದ ನಿ ಸನಿ ನಿದ ಪ ಮ ಪ ದ ಮ ಗ ಮ ಪ ದ ನಿ ಸನಿ ದ ಪ ಮ ನಿ ದ ಪ ಮ ಗ ಮ ಪ ದ ಮ ಗ ರಿ ಸ ಸ ಮ ಗ ಮ ಪ ದ ಮ ಪ ದ ನಿ ಸ ಸ ರಿ ನಿ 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 ಸ ರ ದ ದ ನಿ ಪ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ನಿ ದ ನಿ ಪ ದ ಮ ಪ ದ ನಿ ಸ ಮ ಗ ರಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ಮ ಪ ದ ನಿ ಸ ಸ ರಿ ದ ಪ ದ ನಿ ಸ ನಿ ನಿ ದ ದ ಪ ಮ ಪ ದ ಮ ಗ ಮ ಪ ದ ನಿ ಸ ನಿ ದ ಪ ಮ ನಿ ದ ಪ ಮ ಮ ಪ ದ ಮ ಗ ರಿ ಸ ಸ ಮ ಗ ಮ ಪ ದ ಮ ಪ ದ ನಿ ಸ ಸ ರಿ ನಿ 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 ಸ ದ ದ ದ ನಿ ಪ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ನಿ ದ ನಿ ಪ ದ ಮ ಪ ದ ನಿ ಸ ಮ ಗ ರಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ಮ ಪ ದ ನಿ ಓಂಕಾರ ಆರೋಪನೆ ಶರಣನೆ ನಮಿಪೆನೋ ಶಿವಮೋಂಕಾರ
ತೋರಿಸುವೆನು ನಾಗಭೂಷಣನಿಗೆ. ನಲ್ಲದೇವಿ, ನೋಡಿದೆಯಾ ನಲಿಯುತ್ತಾ ನಮಿಸುತ್ತಿರುವುದ ರಾಜಹಂಸಿನಿ ತನ್ನ ನಲ್ಲದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನೆಲ್ಲ ಅನುಭವಿಸುತ್ತಿರುವ ಆ ರಾಜಹಂಸಿನಿಯ ಭಾಗ್ಯವೇ ಭಾಗ್ಯ ಸುದೇವ. ಅತ್ತ ನೋಡು ಭವಾನಿ, ಆ ಸರೋವರದ ಮತ್ತೊಂದು ಕಡೆಯಲ್ಲಿ ಕನಕ ಮಿಶ್ರಿತವಾದ ತಾವರೆಯ ತಂಪನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಝೇಂಕಾರ. ಅದೊಂದು ವಿಶ್ವ ಜಗತ್ತಿಯ ಆಧಾರ ಸ್ತಂಭವಾದ ಈ ಕನಕಾದ್ರಿಯ ಓಂಕಾರನಾದ. ಆಹಾ ದೇವ, ಶ್ರೀ ಓಂಕಾರನಾದ ಭಕ್ತಿಯಿಂದ ನೀನು ಅಮರದೇವನಾದೆ. ನಿನ್ನನ್ನು ಭಜಿಸಿದ ಮಾತ್ರದಿಂದಲೇ ನಾನು ಅಮರದೇವಿಯಾದೆ. ಮೆಚ್ಚಿದನು ಮನಸಾರಿನಿ ರಾಜೇಶ್ವರಿ. ಆನಂದ ಆನಂದವೇ ಇದು ಶಿವ ಸತಿಯ ಸಂಲಾಪವೇ. ಆನಂದ ಆನಂದವೇ ಇದು ಶಿವ ಸತಿಯ ಸಂಲಾಪವೇ. ಈ ಭಾವನಾ ನವಚೇತನಾ, ಈ ಭಾವನಾ ನವಚೇತನಾ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಂಲಾಪವೇ. मनदासे पूरैसले गौरी मनोकरी लाली बोले. निन्न मनदासे पूरैसले गौरी मनोकरी लाली बोले. हृदयेश्वरिये हृदयेश्वरिये मा प्रेम निधिये. ಹೃದಯೇಶ್ವರಿಯೇ ಮಾ ಪ್ರೇಮ ನಿಧಿಯೇ. ಮನಸ್ಸಿನ ಮಾತನ್ನು ನಾ ಹೇಳಲಾರೆ. ಮನಸ್ಸಿನ ಮಾತನ್ನು ನಾ ಹೇಳಲಾರೆ. ಆನಂದ ಆನಂದವೇ ಇದು ಶಿವ ಸತಿಯ ಸಂಲಾಪವೇ. ಈ ಭಾವನಾ ನವಚೇತನಾ, ಈ ಭಾವನಾ ನವಚೇತನಾ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಂಲಾಪವೇ. ಆನಂದ ಆನಂದವೇ ಇದು ಶಿವ ಸತಿಯ ಸೌಭಾಗ್ಯವೇ. ಆನಂದ ಆನಂದವೇ ಇದು ಶಿವ ಸತಿಯ ಸೌಭಾಗ್ಯವೇ.
ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರನೇ ನೀನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರನೇ ನೀನಿಲ್ಲಿ ಬಂದೆ. ಹೃದಯೇಶ್ವರನೇ ಬಾ ಪ್ರೇಮ ನಿಧಿಯೇ. ಹೃದಯೇಶ್ವರನೇ ಬಾ ಪ್ರೇಮ ಸಿರಿಯೇ. ಮನಸ್ಸಿನ ಮಾತನ್ನು ನಾ ಹೇಳಲಾರೆನು. ಮನಸ್ಸಿನ ಮಾತನ್ನು ನಾ ಹೇಳಲಾರೆ. ಆನಂದ ಆನಂದವೇ ಇದು ಶಿವ ಸಖಿಯ ಸೌಭಾಗ್ಯವೇ. ಈ ಜೀವನ ಸುಖ ಸಾಧನ. ದೇವಾ, ಈ ಜೀವನ ಸುಖ ಸಾಧನ. ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಶಿವ ಶಿವ ಸತಿಯ ಸೌಭಾಗ್ಯವೇ. ಆನಂದ ಆನಂದವೇ ಶಿವ ಶಿವ ಸತಿಯ ಸೌಭಾಗ್ಯವೇ. ಮತ್ತೆ ನೋಡು ರಾಜೇಶ್ವರಿ, ಕನಕಾದ್ರಿಯ ಇಂದ್ರ ದಿಶಾಭಿಮುಖದಿಂದ ಪ್ರಚಂಡ ಚಂಡಮಾರುತವೆಂಬ ಭಯಂಕರ ಬಿರುಗಾಳಿಗೆ ಸಿಲುಕಿ ಮೇಲೆ ಏಳುತ್ತಿರುವ ಮೋಡಗಳೆಂಬ ಪಾತಾಳ ಸರ್ಪಗಳ ಮಧ್ಯದಲ್ಲಿ ಕವಿಸುವ ಚುಕ್ಕಿಗಳಂತೆ ಆ ಮೋಡಗಳ ಎರಡು ಮಧ್ಯದಲ್ಲಿ ಭಯಂಕರವಾಗಿ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಶುಂಡಾಳಿಗಳ ಮಧ್ಯದಲ್ಲಿ ತುಂಬಿಕೊಂಡಿರುವ ಮುತ್ತುಗಳೆಂಬ ನೀರಾನಿಗಳನ್ನು ಮೇಲಕ್ಕೆಸೆಯುತ್ತಿರುವ ಆ ನೀರಾನಿಗಳನ್ನು ನೋಡು. ಹೌದು ದೇವ, ಈ ಮಾನಸ ಸರೋವರದ ಸೊಬಗು ನನ್ನ ಪಿತನಾಲಯದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುವಂತಿದೆ. ಅದರಲ್ಲಿ ದೇವ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಇದು ನಿನ್ನ ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದೋ ಗುರುಲಿಂಗ ಜಂಗಮನು ನೀನೆಂದು ಊರು ತರದ ಭಸ್ಮ ರುದ್ರಾಕ್ಷಿ ಮಾಲೆ ಭೂಷಿತಳಾಗಿ ವರಕಾವಿಂ ಶೋಭಿಸುತ್ತೆ ನಾ ವರಕಾವಿಂ ಶೋಭಿಸುತ್ತೆ ನಾ ವರಕಾವಿಂ ಶೋಭಿಸುತ್ತೆ ನಾ ಪ್ರಸಾದದಿ ಭಜಿಸಿದೆನು ನಾ ಭಜಿಸಿದೆನು ನಾ ಭುವನೇಶ್ವರಿ ದೇವ, ಆ ಭಕ್ತಿಯಿಂದ ಬಯಸಿದ್ದ ನೀನೋರ್ವಳೆ ಶಿವಭಕ್ತಿಯಾದೆ. ದೇವ, ಭಕ್ತಿಯಿಂದ ಬಂದಿದೆ ಭಾಗ್ಯಸು ದೇವ. ಆದಿಪುರುಷನಾಗಿ ಅನಂತ ರೂಪವನ್ನು ಹೊತ್ತು ಮೆರೆಯುತ್ತಿರುವ ನಿನ್ನ ನೆಲೆಯನ್ನು ಕಂಡವರಾರು? ನೀ ಕಾಣಲಿಲ್ಲವೇ ದೇವಿ? ಅದೊಂದು ದಿವಸ ಬಹು ವೈಭವದಿಂದ ವಿಭೂತಿ ರುದ್ರಾಕ್ಷಗಳಿಂದ ಅಲಂಕಾರಭೂತಿಯಾಗಿ ನೀನು ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪನ್ನ ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ
ಆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ದೇವ? ಭಕ್ತಿಯಿಂದಲ್ಲದೆ ಕಾಣಬಾರದು ನನ್ನ ನಿಜ ರೂಪನ. ಭಕ್ತಿಯಿಂದ ಭಜಿತವನಿಗೆ ಕೈಲಾಸವಾಸ ರಾಜೇಶ್. ಜೀವ ಗೌರಿ ಬಾಸುರೆ ಗೌರಿ ಸೋದಾರಿ ದೀಪ ಗೌರಿ ಬಾಸುರೆ ಗೌರಿ ಸೋದಾರಿ ದೀಪ ಗೌರಿ ಬಾಸುರೆ ಗೌರಿ ಸೋದಾರಿ. ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು ಜನಮಯ. ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು. ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು ಜನಮಯ. ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ. ಮಮೋಕ್ಷು ಮಣಿ ಗುಣಕರ ಯುಧಕರ್ಷ ಗೌರಿ ಬಾಸುರೆ ಚೌರಿ ಸೋದರಿ ದೀಪ ಗೌರಿ ಬಾಸುರೆ ಚೌರಿ ಸೋದರಿ. ಕಂಡು ನೋಡು ಗೌರಿ ರಾಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ
ಶಾಂತಿ ಪೀಠವ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಕಂಡು ಕಾಣದ ಶಾಂತಿ ಮೋಕ್ಷದ ಶಾಂತಿ ಸುಶಂಕರಿಯ ಸುರ ವಿಜಯಳೆದ ದೀಪ ಗೌರಿ ಬಾಸುರೆ ಚೌರಿ ಸೋದರಿ ದೀಪ ಗೌರಿ ಬಾಸುರೆ ಚೌರಿ ಸೋದರಿ ಚೌರಿ ಸೋದರಿ ಚೌರಿ ಸೋದರಿ. ಭವಾನಿ ಅತ್ತು ನೋಡು, ಸಪ್ತಾಶ್ವನ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಯಾರೋ ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ. ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ಬೆಂಗದಿರನಾಗಿದ್ದರೆ ಬರುತ್ತಿತ್ತು ಬೆಳದಿಂಗಳು. ಅವರಿವರಲ್ಲದಿದ್ದರೆ ಆತನೇ ಎನ್ನ ಸಹೋದರ ಶೌರ್ಯು. ನಿಶ್ಚಯದೇವಿ, ಶೌರ್ಯ ಸುದರ್ಶನವೆಂದು ರಜತಾದ್ರಿಯ ಮೇಲೆ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಮರೀಚಿಕಾ ಜಲದಂತೆ ಅದೆಷ್ಟೊಂದು ಹೊಳೆಯುತ್ತಿರುವುದು. ಎಷ್ಟೇ ಆದರೂ ಈ ಗೌರಿ ಸಹೋದರನಲ್ಲವೇ? ಸೋದರನನ್ನು ಬಣ್ಣಿಸುವ ಎಷ್ಟೇ ಆದರೂ ನೀನು ಶೌರಿ ಸಹೋದರಿಯಲ್ಲವೇ? ಬಾ, ನಿನ್ನ ಸಹೋದರನು ಬರುವವರೆಗೂ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಂಡು ಅವನ ಆಗಮನವನ್ನು ನಿರೀಕ್ಷಿಸೋಣ. ಹಾಗೆ ಹಾಗೆ. ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಗಂಗಾಧರನ ತುಂಗ ವಿಭೂಷಣ ಗಂಗಾಧರನ ತುಂಗ ವಿಭೂಷಣ ಬಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಜಹರನ ಜಂಗಮ ರೂಪನ ಅಂಗಜಹರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗಾರಾಜನ ಮಂಗಳ ನೀಡುವ ಲಿಂಗಾರಾಜನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಮಹಾದೇವನ. ಪರಮೇಶ್ವರನಿಗೆ ನಮಸ್ಕರಿಸೋಣ. ಬಾ ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸದಡಿಗೆ ಬರಲು ಕಾರಣವೇನು? ಬಾ, ಈ ಪೀಠದಲ್ಲಿ ಕುಳಿತುಕೋ. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಈ ಕಲ್ಲನ್ನು
ಪೀಠವೆಂದು ಕೊಳ್ಳಿರಿಸುವೆಯಾ? ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲವು ಸಿರಿ ಸಂಪತ್ತುಗಳನ್ನು ಅನುಭವಿಸುತ್ತಾ ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಗುಹೆಯಲ್ಲಿರಿಸಿ ಸದಾ ಕಾಲವು ಭಕ್ತರನ್ನು ಉದ್ಧರಿಸಿಕೊಂಡು ಹೋಗುವ ಕಾರ್ಯದಲ್ಲಿಯೇ ನಿರತರಾಗಿರುವರು. ಹೇಳು ಸತಿ, ಇನ್ನೇನು ಹೇಳಬೇಕೋ ಎಲ್ಲವನ್ನೂ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯವಲ್ಲವೇನು? ಒಡ ಹುಟ್ಟಿದವರ ಬಾಂಧವ್ಯವು ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸೆರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನೇನೆಂದು ಬಣ್ಣಿಸಬೇಕು ದೇವಾ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದ್ದರೆ ಲಗ್ನವಾದ ಸ್ತ್ರೀಯರು ಪತಿಯ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಪ್ರಾಯ. ತಂದೆಯ ಮನೆಗೆ ಹೋದರೆ ಪುರುಷಪ್ರಿಯ. ಪತಿಯ ಮನೆಯು ಪಂಚಪರುಷಗಳಿಂದ ನಿರ್ಮಿಸಿದ್ದರು ಪತಿಯ ಮನೆಗಿಂತ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ಅದೆಷ್ಟೇ ಆಗಲಿ, ಸ್ತ್ರೀಯರ ನೈಜವಾದ ತಂದೆಯ ಮನೆಯ ಸೌಭಾಗ್ಯ. ಯಾವ ಸೌಭಾಗ್ಯವಾದರೇನು? ನಿನ್ನ ಸೌಭಾಗ್ಯವೇ ಸೌಭಾಗ್ಯ ಅಲ್ವೇ? ಮಂಗಳಕರನಾದ ಪರಶುಮನ ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೆಯು. ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನ? ನನ್ನ ಮಾತು ನನ್ನ ಭಾಗ್ಯ. ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಈ ಪೀಠವನ್ನು ಕಲ್ಲೆಂದು ಹೇಳಿದ್ದು ಅಣ್ಣ ತಂಗಿಯರ ಸಲಹೆ ಮಾತಾಗಿರುವುದಷ್ಟೇ. ಅದಿರಲಿ ಕ್ಷೀರಶಯನ, ನೀನು ಆ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ. ನಿನ್ನನ್ನೇನೋ ನೋಡಿದ್ದಾಯಿತು. ದಕ್ಷ ಸುತಿಯರ ವಿವಾಹ ಮಂಟಪದಲ್ಲಿ ನೋಡಿದ ಆರಭ್ಯ ಆ ಬ್ರಹ್ಮದೇವನು ಇಲ್ಲಿಗೆ ಬರಲೇ ಇಲ್ಲವಲ್ಲ? ಅಲ್ಲಿ ನೋಡು ಜಗದೀಶ್ವರ, ಆ ಕನಕಾದ್ರಿಯ ತಪ್ಪಲಿನಿಂದ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು. ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ. ಶ್ರೀಶೈಲವಾಸ ಗಂಗಾಧರ ಪರಮೇಶ್ವರ, ನೀನೇ ತಾಯಿಯು ನೀನೇ, ತಂದೆಯು ನೀನೆ, ತಾಯಿಯು ನೀನೆ, ಬಂಧು ಬಳಗವು ಎಲ್ಲವೂ ನೀನೆ. ಬಂಧು ಬಳಗವು ಎಲ್ಲವೂ ನೀನೆ. ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ. ಶ್ರೀಶೈಲವಾಸ ಗಂಗಾಧರ ಭಕ್ತರ ಪೊರೆಯೋ ಭಕ್ತ ಮಲ್ಲೇಶ, ಶಕ್ತಿಯ ನೀಡು ನೀ ಪರಮೇಶ. ಭಕ್ತರ ಪೊರೆಯೋ ಭಕ್ತ ಮಲ್ಲೇಶ, ಶಕ್ತಿಯ ನೀಡು ನೀ ಪರಮೇಶ. ಅನುದಿನ ನಿನ್ನನು ದೇವಾ ಅನುದಿನ ನಿನ್ನನು ಧ್ಯಾನಿಪೆ ದೇವಾ. ಪರಮೇಶ್ವರ, ಅನುದಿನ ನಿನ್ನನು ಧ್ಯಾನಿಪೆ ದೇವ. ಮನು ಮುನಿ ವಂದನ ಸಕಲೋಗ, ಮನು ಮುನಿ ವಂದನ ಸಕಲೋದಾರ. ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ. ಶ್ರೀಶೈಲವಾಸ ಗಂಗಾಧರ ಗಂಗಾಧರ ಗಂಗಾಧರ
ಭವಾನಿ ಶಂಕರರು ಹಾಗೂ ಜನಾರ್ದನಿಗೆ ನಮಸ್ಕರಿಸುವನು. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಸತ್ಯಲೋಕದಲ್ಲಿ ಎಲ್ಲರೂ ಕ್ಷೇಮವೇ? ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಮಾತೆ, ನಮ್ಮ ಕರ್ತವ್ಯದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು. ಹಾಗೂ ಪರಮೇಶ್ವರನ ಆಶೀರ್ವಾದವು, ನಿಮ್ಮ ಕರುಣವು, ಅಲ್ಲಿ ಕುಳಿತಿರುವ ಜನಾರ್ದನ ಬೆಂಬಲವೂ ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರೂ ಕ್ಷೇಮದಿಂದಿರುವರು. ಮಾತೆ, ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವಾದರೂ ಏನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರಾದರೂ ಬರುವುದುಂಟೆ ಪರಮಾತ್ಮ? ನಿಮ್ಮ ಆಶೀರ್ವಾದವನ್ನು, ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯವಲ್ಲವೇ? ಹಾಗಾದರೆ ನಮ್ಮಿಂದಾಗಬೇಕಾದ ಕರ್ತವ್ಯವಾದರೂ ಏನು? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕಥಿಸುತ್ತಿರುವುದು. ಸರ್ವೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠಾಪಿಸಬೇಕೆಂದಿರುವರು. ಆದ್ದರಿಂದ ನಿಮ್ಮ ಕರುಣಾಮೃತವು ಅವರಿಗೆ ಬೇಕಾಗಿರುವುದು. ಕೇಳಿದೆಯಾ ದೇವಿ ಭಕ್ತರ ಭಿನ್ನಹವನ್ನ? ಆಹಾ, ಇದೇನು ನನಗೆ ಹೊಸದೇ? ಬಹುಕಾಲದಿಂದ ಬಳಲುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕಿಕೊಂಡು ಹೋಗುವಾಗ ಸಂಜೀವಿನಿಯು ಮುಂಗಾಲಿಗೆ ಸಿಲುಕಿ ಎಡವಿದಂತಾಯಿತು ನಿಮ್ಮ ವಿಚಾರ. ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧನವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯಿಂದ ಭಜಿಸಿದವನೇ ನಿಜವಾದ ಭಕ್ತಿಯ ಭಕ್ತನಾಗುವನು. ಅವರು ನಿನಗಿಂತ ನನಗೆ ಕರಹಿತರಾಗಿದ್ದಾರೆ. ಏನಂದಿರಿ? ನನಗಿಂತಲೂ ನಿಮ್ಮ ಭಕ್ತರು ನಿಮಗೆ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹವಾದಿರಿ? ಹಾಗಲ್ಲ ದೇವಿ, ಜಲದ ಮೇಲಿನ ತಾವರೆಯಂತೆ ನಾನು ನಿನ್ನನ್ನು ನಗ್ನವಾದೆನು. ನೀ ಕೇಳಿಲ್ಲವೇನು ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನ? ಧನ್ಯಳಾದ ಪರಮೇಶ್ವರ, ಪಟ್ಟಕ್ಕೆ ದಯಮಾಡಿಸಿ ಪ್ರಸನ್ನನಾಗಬೇಕೆಂದು ಬೇಡುವೆನು. ತಥಾಸ್ತು. ಶಂಕರ ದಯಾಕರ ಜಗದೀಶ್ವರ ಭವನಯ ಪರಿಹರಿಸೋ ಜಗದೀಶ್ವರ. ದಯ ತೋರೋ ಹೇ ಶಂಕರ, ಎನ್ನ ಭವನಯ ಪರಿಹರಿಸೋ ಪರಮೇಶ್ವರ. ಹರಿಸೋ ಪರಮೇಶ್ವರ, ನೀರನ ಮೊರೆ ಆಲಿಸಿ ಎನ್ನ ಶಾಪವ ಪರಿಹರಿಸೋ ಪರಮೇಶ್ವರ. ದಯ ತೋರೋ ಹೇ ಶಂಕರ, ಎನ್ನ ಭವನಯ ಪರಿಹರಿಸೋ ಜಗದೀಶ್ವರ. ವಿನಯದಿಂಬೇಡುವೆ ಪರಶಿವನೇ, ಎನ್ನ ಭವನಯ ಪರಿಹರಿಸೋ ಭವದೂರನೇ. ವಿನಯದಿಂಬೇಡುವೆ ಪರಶಿವನೇ, ಎನ್ನ ಭವಗಳ ಪರಿಹರಿಸೋ ಭವದೂರನೇ. ಜಯ ತೋರೋ ಹೇ ಶಂಕರ, ಭವನಯ ಪರಿಹರಿಸೋ ಜಗದೀಶ್ವರ.
ಶಂಕರ ನೀಲ ಸುಕಂದರ ಶಂಕರ ಜಗದೀಶ್ವರ ಕರುಣೆಯ ತೋರಿ ಅಭಯವ ನೀಡಿ ಕಾಯೋ ಕರುಣಾ ಸಾಗರ ಶಂಕರ ನೀಲ ಸುಕಂದರ ಶಂಕರ ಜಗದೀಶ್ವರ ಕರುಣೆಯ ತೋರಿ ಅಭಯವ ನೀಡಿ ಕಾಯೋ ಕರುಣಾ ಸಾಗರ ಶಂಕರ ಜಗದೀಶ್ವರ ದಯಾಕರ. ಶಾಂತನಾಗು ಚಂದ್ರಮ್ಮ, ಶಾಂತನಾಗು. ಶಾಂತಿ ಅಲ್ಲಿಂದ ಬರಬೇಕು ನನ್ನ ತಂದೆ. ಶಾಂತಿ ಶಾಂತಿ ಎಲ್ಲಿಂದ ಬರಬೇಕು? ಕಮ್ಮಾರನ ಕಬ್ಬಿಣದ ಹುರಿ ಜ್ವಾಲಿಯಂತೆ ಹುರಿಯುತ್ತಿರುವ ನನ್ನ ಉದರಾಗ್ನಿಯು ಶಾಂತಿ ಎಲ್ಲಿಂದ ಬರಬೇಕು ತಂದೆ? ಏನು ಹೇಳಿದೆ ಚಂದ್ರಮ್ಮ? ಕೈಲಾಸದಲ್ಲಿ ಶಾಂತಿ ಇಲ್ಲವೇ? ಈಗಲೀಗ ಶಾಂತವಾಯಿತು, ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಹುರಿ ಜ್ವಾಲಿಯಂತೆ ಹುರಿಯುತ್ತಿದ್ದ ನನ್ನ ಉದರಾಗ್ನಿಯು ಪರಮೇಶ್ವರ ದರ್ಶನದಿಂದ ಶಾಂತವಾಯಿತು ತಂದೆ, ಶಾಂತವಾಯಿತು. ಚಂದ್ರಮ್ಮ, ನಿನಗೇಕಾಯಿತು ಈ ಪರಿಭವ? ಯಾರಿಂದ ಆಯಿತು? ಇದೊಂದು ತಾನಾಗಿ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪವಿದು ತಂದೆ, ಶಾಪವಿದು. ಹೆದರಬೇಡ ರಜನೀಪತಿ, ನಿನ್ನನ್ನು ಧರಿಸಿಕೊಳ್ಳುವೆನೋ ನನ್ನ ಜಟಾಜೂಟ ಅಗ್ರ ಭಾಗದಲ್ಲಿ. ಅಲ್ಲಿ ಲಭಿಸುವು ನಿನಗೆ ಸಕಲ ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸಿರುವೆನು ದಕ್ಷ ಶಾಪ ವಿಮೋಚನೆಯನ್ನು. ಚಂದ್ರಮ, ನಿನ್ನ ಗಗನಯಾನದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದ ಷೋಡಶ ಕಳಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತಿಯನ್ನು ಹೊಂದಿ. ಧನ್ಯನಾದನು ತಂದೆ, ಧನ್ಯನಾದನು. ದಯಾಕರನ ದಿವ್ಯವಾಣಿಯಿಂದ ಧನ್ಯನಾದನು ತಂದೆ, ಧನ್ಯನಾದನು, ಧನ್ಯನಾದನು. ವಿಷ್ಣು ಬ್ರಹ್ಮಾದಿಗಳೇ, ಕಂಡಂತಾಯಿತಿ ಆ ದಕ್ಷಮನ್ನು ಮಾಡಿದ್ವ ಘನ ಕಾರ್ಯವನ್ನ. ಸರ್ವೇಶ್ವರ, ಪಾವನನಾದ ನೀ ಚಂದ್ರಮನು ತಮ್ಮ ದರ್ಶನದಿಂದ. ಚಂದ್ರಮ, ಪರಮೇಶ್ವರನ ವಿಶಾಲವಾದ ಮಸ್ತಕದ ಮೇಲೆ ಅಚಂದ್ರಾರ್ಕವಾದ ಪದವಿಯನ್ನು ಗಳಿಸಿದ ನೀನೇ ಭಾಗ್ಯಶಾಲಿಯಲ್ಲವೇ? ಎರಡನೇದಾಗಿ ಏಕಕಾಲದಲ್ಲಿ ತ್ರಿಮೂರ್ತಿಗಳ ದರ್ಶನ ಪಡೆದು ದಕ್ಷ ಶಾಪರಹಿತನಾದನು ತಂದೆ, ದಕ್ಷ ಶಾಪರಹಿತನಾದನು. ಪರಮೇಶ್ವರ, ಕಾಲಾತೀತವಾಯಿತು ಸತ್ರಪೂಜೆ ಯಾಗಕ್ಕೆ. ಚಂದ್ರಮ, ನಿನಗೂ ಸಹ ಅಲ್ಲಿಗೆ ಬರಲು ಕರೆಯುಂಟು. ಆಗಲಿ ತಂದೆ, ಬರುವೆ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವನು ಜಗವದಲ್ಲದೆ ನಾಟ್ಯ ಕಲಾ ಚತುರನೇ ಶಿವನೇ ಲಲಿತ ಕಲಾಮಯ ಕೈಲಾಸ ವಾಸ ಲಲಿತ ಕಲಾಮಯ ಕೈಲಾಸ ವಾಸ ನಾಟ್ಯದೊಳ್ಳಿ ಪ್ರಥಮ ಶ್ರೀ ವಿರೂಪಾಕ್ಷ ನಾಟ್ಯದೊಳ್ಳಿ ಪ್ರಥಮ ಶ್ರೀ ವಿರೂಪಾಕ್ಷ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವನು ಜಗವದಲ್ಲಿ ನಡೆಸಿದ ನಾಟ್ಯ ಕಲಾ ಚತುರನೇ ಶಿವನೇ ಶಂಭೋ ಶಂಕರ ಹರ ಹರ ಮಹಾದೇವ. ಪ್ರಣವ ಸ್ವರೂಪದ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ
ಪ್ರಣವ ಸ್ವರೂಪದ ಓಂಕಾರನ ಸಪ್ತಸ್ವರಗಳಿಂದ ಓಡಿದ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ಬೇಡಿದವರ ಕೊಡುವ ದಯಾಳುವಾದ ಬೇಡಿದವರ ಕೊಡುವ ದಯಾಳುವಾದ ನಾಟ್ಯ ಕಲಾನೇ ಶಿವನೇ ತಾಂಡವ ನೃತ್ಯದಿ ಜಗವದಲ್ಲಡಿಸುವ ನಾಟ್ಯ ಕಲಾನೇ ನಾಟ್ಯ ಕಲಾನೇ ನಾಟ್ಯ ಕಲಾನೇ ಶಿವನೇ ಶಂಭೋ ಶಂಕರ ಹರಹರ ಮಹಾದೇವ. ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ಮನೋವ್ಯಾಕುಲವೆಲ್ಲ ಕಳೆಯಿತು. ಪರಮ ದಯಾಮಯನಾದ ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪದಿಂದ ವಿಮೋಚನೆ ಮಾಡಿರುವನು. ದಕ್ಷ ಬ್ರಹ್ಮನಾದರೋ ಶಿವನು ತನ್ನ ಜಾಮಾತನೆಂದು ತಾನು ಶಿವನಿಗೆ ಹೆಣ್ಣು ಕೊಟ್ಟ ಮಾವನಾದ್ದರಿಂದ ತಾನು ಶಿವನಿಗಿಂತ ಹೆಚ್ಚೆಂದು ಪೂಜಾರ್ಹನೆಂದು ಭೃಗುವಿನೊಡನೆ ಸೇರಿ ದುರಹಂಕಾರದಿಂದ ಮೆರೆಯುತ್ತಿರುವನು. ಇತ್ತ ದೇವತೆಗಳೆಲ್ಲರೂ ಸೇರಿ ಸತ್ರ ಯಾಗವನ್ನು ಮಾಡಿ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಲು ಬಹು ಸಂಭ್ರಮದಿಂದ ಶರವಣ ತೀರದಲ್ಲಿ ಅಣಿ ಮಾಡುತ್ತಿರುವರು. ಪರಮ ದಯಾಮಯನಾದ ಶಂಕರನನ್ನು ಕರೆದುಕೊಂಡು ಶ್ರೀಮನ್ನಾರಾಯಣನು ಭೃಗು ಋಷಿ ಆಶ್ರಮದ ಮಾರ್ಗವಾಗಿ ಶ್ರವಣ ತೀರದಲ್ಲಿ ನಡೆಯುತ್ತಿರುವ ಸತ್ರಾಗಕ್ಕೆ ಬರುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಮೃಗುದೇವನಾದರೋ ದಕ್ಷ ಬ್ರಹ್ಮನಿಗಿಂತ ಸಾವಿರ ಪಾಲು ಹೆಚ್ಚಾದ ಅಹಂಕಾರವನ್ನು ಹೊಂದಿದವನಾಗಿ ಪರಮೇಶ್ವರನಿಗಿದ್ದಂತೆ ತನಗೂ ಸಹ 3 ಕಣ್ಣುಗಳಿರುವುದರಿಂದ ತಾನೂ ಸಹ ಪರಮೇಶ್ವರನಿಗೆ ಸರಿಸಮಾನನಾಗಿ ಪೂಜಾರ್ಹನೆಂದು ದುರಹಂಕಾರದಿಂದ ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದೋ ಅದನ್ನು ತಿಳಿದುಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಶಂಭೋ ಶಂಕರ ಹರಹರ ಮಹಾದೇವ. ಪಾದದೊಳಗೆ ಜಯೋ ನಾದಂ ಗೈಯುತ್ತಿರೆ ನಾಗಾಭರಣ ಕೈಸರಲ್ಲರುತ್ತಿರೆ ಪಾದದೊಳಗೆ ಜಯೋ ನಾದಂ ಗೈಯುತ್ತಿರೆ ನಾಗಾಭರಣ ಕಂಸದೊಳ್ಳಲಿಯುತ್ತಿರೆ ಚಂದ್ರವದನ ಗಂಭೀರ ತುಂಬಿರೆ ಚಂದ್ರವದನ ಗಂಭೀರ ತುಂಬಿರೆ ಹಿಮಗಿರಿ ಪುತ್ರಿಯ ಕೂಡಿತನಾಡಿದೆ ಹಿಮಗಿರಿ ಪುತ್ರಿಯ ಕೂಡಿತನಾಡಿದೆ ನಾಟ್ಯ ಕಲಾ ಶಿವನೇ ದಾಸವನ್ನು ಜಗವದಲ್ಲಡಿಸುವ ನಾಟ್ಯ ಕಲಾ ನಾಟ್ಯ ಕಲಾ ನಾಟ್ಯ ಕಲಾ ಶಿವನೇ ಶಂಭೋ ಶಂಕರ ಹರಹರ ಮಹಾದೇವ. ಮನುಮುನಿಯ ಆಶ್ರಮ ವಿದ್ಯಾನಿ ಭಗದಾಚರ್ಯ ತೋರ್ಪುದು ಮನುಮುನಿಯ ಆಶ್ರಮ ವಿದ್ಯಾನಿ ಭಗದಾಚರ್ಯ ತೋರ್ಪುದು ಒಂದ ಮಾರುತನು ಚಂದದಿಂದಲೇ ಅಂದ ಮೀರುತ್ತೆ ನಂದ ಕಾಂತಿಯ
ಅಂದಗೆ ತುಂಬಿದ ತೆರದೆ ಚಂದಿರನಂದದಿ ತುಂಬಿದ ತೆರದೆ ಚಂದಿರನಂದದಿ ತುಂಬಿದ ತೆರದೆ ಎಂದು ಕಾಬುದು ಚಂದಯ ಆಶ್ರಮ ಧ್ಯಾನಿ ಭಗದ ಚರ್ಯ ತೋಪುದು ಮನಮುನಿಯ ಆಶ್ರಮವಿದ್ಯಾನಿ ಭಗದ ಚರ್ಯ ತೋಪುದು ಭಗದ ಚರ್ಯ ತೋಪುದು ಭಗದ ಚರ್ಯ ತಾಗ್ಬುದು. ಇದೇನು ಈ ಕಮಂಡದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಹಿಂದಿನ ದಿವಸ ಉಟ್ಟ ಕಾರಣವಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆಯುದಿರಿದ ಕಾಡಿನಂತೆ ನಿಬಿಡವಾಗಿ ಗೋಚರಿಸುತ್ತಿರುವುದು. ಹಲೋ ಹಲೋ, ಗಂಧರ್ವಪತಿಯಾದ ವಸುಂಧರನು ಈ ಮಾರ್ಗವಾಗಿಯೇ ಬರುತ್ತಿರುವನು. ಒಲವನೋಡೆ ಮನಕ್ಕೆ ಮೋದ ಮುನಿ ಕುಲಾದಿ ಸೋಮನೆ ಒಲವನೋಡೆ ಮನಕ್ಕೆ ಮೋದ ಮುನಿ ಕುಲಾದಿ ಸೋಮನೆ ಘನ ಕೃಪಾದಯಾಳು ನಮಿಪೆ ಘನ ಕೃಪಾದಯಾಳು ನಮಿಪೆ ವಿನಯ ತಮ ಪಾದ ಯುಗಕ್ಕೆ ವಿನಯ ತಮ ಪಾದ ಯುಗಕ್ಕೆ ವನವನೋಡೆ ಮನಕ್ಕೆ ಮೋದ ಮುನಿ ಕುಲಾದಿ ಸೋಮನೆ ಮೋದವಾಯ್ತು ಮನದೊಳೆ ನಗೆ ಮೋದವಾಯ್ತು ಮನದೊಳೆ ನಗೆ ಈ ಧರೆಯಳು ಧನ್ಯನಾದೆ ಈ ಧರೆಯಳು ಧನ್ಯನಾದೆ ವನವನೋಡೆ ಮನಕ್ಕೆ ಮೋದ ಮುನುಕುಲಾದಿ ಸೋಮನೆ. ಭೃಗುದೇವರಿಗೆ ನಮಸ್ಕರಿಸುವುದು. ವಾ ಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕೋಸ್ಕರವಾಗಿ ಮೃತ್ಮಂತನು ಒಂದು ಅಮೃತ ಕಳಸವನ್ನು ತಂದು ತೆಗೆದುಕೊಂಡು ಬರುತ್ತಿರುವನು. ಈ ವಿಷಯ ನಿಮಗೆ ತಿಳಿಯದೆ? ಸುಂದರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ನಿರತನಾಗಿರುವ ಪರಮಾತ್ಮನೇ ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಬಯಸಿರೆಯ ಭೃಗುದೇವ? ಸುಂದರ, ಓ ಪರದೇಶ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಪರಮಾತ್ಮನೇ, ನಾಳಿನ ಸತ್ರಯಾಗ ಮಹಾಯಾಗದಲ್ಲಿ ನಾರಾಯಣನ ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಿರುವೆಯ? ತಿಳಿದಿದ್ದರೂ ಇರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಓಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು? ನೀವು ಅಂದರೇನು? ಕಾಲುವೆಯನ್ನು ಆರಲು ಸಾಧ್ಯವಿಲ್ಲದವರು
ಗಗನಕ್ಕೆ ಅರಿವಿನಿಂದ ಒಬ್ಬಲಿದಂತಾಯ್ತು ಈ ದೇವತೆಗಳ ಮನೋವ್ರತ. ಮೃಗುಮುನಿಯೇ ಅಲ್ಲಿಗೆ ಬಂದಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಆ ಪರಶಿವನ ಕೃಪೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ಆ ಪರದೇಶ ರೂಪ ನೋಡಬೇಕಾದ ವಿಷಯಗಳೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ನಿದ್ರೆ ಇಲ್ಲದೆ ಕೂಗಿ ಸುತ್ತುತ್ತಿರುವ ಈಶ್ವರನು ಪರದೇಶಿಯಾಗಿ ಬಾವಿಯ ರಾಟೆಯಂತೆ ಸುತ್ತುತ್ತಿರುವುದನ್ನು ನೀನು ನೋಡಿಲ್ಲವೇ ಮೃಗುದೇವ? ವಸುಂಧರ, ಇರುವೆಯ ಕಣ್ಣಿಗೆ ಸಾಹಸವೇ ಕೊಡನಾದಂತೆ ಪಾತ್ಪದ ಕೀಲ ಛಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಗಾ ಸಮುದ್ರವಾದಂತೆ ನಿನಗೆ ಆ ಪರಶಿವನೋರ್ವ ಮಹಾತ್ಮನು ನನಗಲ್ಲ. ಹಾಗೆನ್ನಬೇಡ ಗುರುದೇವ. ರಸದಲ್ಲಿ ಇಕ್ಷು, ವಿಷದಲ್ಲಿ ಆಲಾಹಲವೆಂಬ ಹೆಸರಾಂತ ಪರದೇಶಿಯನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೋಗಿ ಬರುವೆನು. ಸತ್ರಯಾಗ ದೇವತೆಗಳು ಸತ್ರಯಾಗ ಅಂದರೇನು? ದೇವತೆಗಳು ಅಂದರೇನು? ಕೌಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನ 4 ತಲೆಗಳನ್ನು ಧರಿಸಿರುವರ ವೈದಿಕನಾದ ಬ್ರಹ್ಮನು ತೆರೆಯ ಮರೆಯಲ್ಲಿ ಅಡಗಿಸಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವನ ವಿಷ್ಣು ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಸತ್ರಯಾಗದಲ್ಲಿ ಇನ್ನು ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಕಥೈ ತಕಥೈ ತಕದಿಮಿಥೈ ಎಂದು ಕುಣಿಯುತ್ತಿರುವ ಆ ದರಿದ್ರ ಪರಶಿವನನ್ನು ಅಗ್ರ ಪೂಜೆ ಕರೆದುಕೊಂಡು ಬರುವರಂತೆ ಅಗ್ರ ಪೂಜೆಗೆ. ಆದ್ದರಿಂದ ಆ ಪರಶಿವನಿಗೆ ಹಳೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿ ಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿರುವುದು. ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೇ ಮೂರ್ತಿಯಾಗಿರುವನು. ಬ್ರಹ್ಮನಾದರೂ ಓರ್ವ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ನನಗೆ ಮೊದಲಾದವರು ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಹಿಂದಿನ ದಿವಸ ನನ್ನ ಮನಸ್ಸು ಏಕೋ ಚಂಚಲವಾಗಿ ತೋರುತ್ತಿರುವುದು. ಇರಲಿ, ಈ ಶಿಲಾತಲ್ಪದ ಮೇಲೆ ಕೆಲ ಕಾಲ ವಿಶ್ರಮಿಸಿಕೊಳ್ಳುವೆನು. रजताद्रिवासनं यथा मुदाः गोगच्छनवो
ಯೋಗಿ ಚರಣದಲ್ಲಿ ಭೃಗು ಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ ಪೂಜಾ ಹರನೆ ಬಾರೈ ನೀಲಾ ಮೇಘಾ ಶ್ಯಾಮ ನೋಡೈ ಅಗ್ರ ಪೂಜಾ ಹರನೆ ಬಾರೈ ನೀಲಾ ಮೇಘಾ ಶ್ಯಾಮ ನೋಡೈ ಅಗ್ರ ಪೂಜಾ ಹರನೆ ಬಾರೈ ನೀಲಾ ಮೇಘಾ ಶ್ಯಾಮ ನೋಡೈ ಯೋಗ ಭಾಗ್ಯದಿಂದಾಗ ಭೂಷಣ ಯಾಗ ಭಾಗ್ಯವನ್ನು ಕರುಣಿಸುವೆ ಭೃಗು ಮೌನಿ ಗರ್ಭಮಿಗೆ ತೋರ್ಪು ತಿಂತು ಭೃಗು ಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ ರಜತಾದ್ರಿವಾಸ ರಮ್ಯ ಕಾಂಬುದಾಹ ಭೃಗು ನಂದನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ಶೃಂಗಧರ ಭೃಂಗಿವರ ಗಂಗಧರ ಗಂಗಧರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಶೃಂಗಧರ ಭೃಂಗಿವರ ಗಂಗಧರ ಗಂಗಧರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ರಜತಾದ್ರಿವಾಸ ರಮ್ಯ ಕಾಂಬುದಾಹ ಭೃಗು ನಂದನವೋ ಮೃದು ಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ ರಜತಾದ್ರಿವಾಸ ರಮ್ಯ ಕಾಂಬುದಾಹ ಭೃಗು ನಂದನವೋ ಕ್ಷೀರಸಾಗರ ಶೇನನೆ ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವ ವನಮಧ್ಯದ ದಟ್ಟವಾದ ಮರವದ್ದಡಿಯಲ್ಲಿ ಯಾವಳೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಿಂದು ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನ ಒಣಗಿಸಲೋಸ್ಕ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಆ ಸರೋವರದಲ್ಲಿ ಮಿಂದು ತಾನು ಈಜಾಡಿದ ತನ್ನ ತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆ ತನ್ನ ಎರಡು ಕಾಲುಗಳನ್ನು ಕಣ್ಣುಗಳ ಪಕ್ಕದಲ್ಲಿರಿಸಿಕೊಂಡು ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕೂಡಿರುವ ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವದೇವ, ತಮಗೆ ಆಶ್ಚರ್ಯಕರವಾದ ಸಂಗತಿ ಏನಿದೆ? ಅಲ್ಲಿ ಮಲಗಿರುವುದು ಮಹರ್ಷಿಯಾದ ಮೃಗದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಕಾಡಿನಲ್ಲಿ ವಿಹರಿಸುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟೊಂದು ಗರ್ವದಿಂದ ಮಲಗಿರುವನಾರು ಮೃಗದೇವ. ಏನೇ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯಿತೆ ಮೃಗದೇವ? ಮೃಗದೇವ ಎಚ್ಚರವಾಯಿತೆ? ಎಚ್ಚರವೇನು ನಾರಾಯಣ? ಈ ಭೃಗು ಮಹರ್ಷಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿ ಸದಾ ಎಚ್ಚರವಾಗಿಯೇ ಇರುವನು. ಅದಿರಲಿ, ಆ ಶಿಲಾಧರ್ಮದ ಮೇಲೆ ಕುಳಿತಿರುವ ಶಿವಯಾಗಿಯು ಅವನೇ ಪರಮಾತ್ಮನಾದ ಪರಶಿವನು. ಸಾತ್ಮಜೇನ ಪರಮಾತ್ಮನಾರು ಪರಶಿವನಾರು ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಮೃಗದೇವ, ದೇವಾನು ದೇವತೆಗಳು ಶರವಣ ತೀರದಲ್ಲಿ ಶಿವಸತ್ರಯಾಗವನ್ನು ಮಾಡುತ್ತಿರುವರು. ಆ ಸಾಂಬಶಿವ ಮೂರ್ತಿಯನ್ನು ಆ ಪೂಜೆಗೆಂದು ಕರೆದುಕೊಂಡು ಹೋಗುತ್ತಿದ್ದೆ. ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದಿರುವ ಈ ಗೌರಿಪತಿಯೊಡನೆ ಕೆಲ ಕಾಲ ಇಲ್ಲಿ ಕುಂತು ವಿಶ್ರಮಿಸಿ ಹೋಗಲು ಬಂದಿರುವೆನು. ನಿಮ್ಮನ್ನು ಎಚ್ಚರ ವಹಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸಲು ಎಲ್ಲಿ ನಿಮ್ಮ ಪಾದವನ್ನು ಒತ್ತಿ ಮುಂದೆ ಹೋಗುವೆನು. ಬಹಳ ಸಂತೋಷ. ಮೃಗುವರ ನಿಮ್ಮಯ
ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ಮೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ರಾಜ ಜನಾರ್ದನ ರಾಜದಾದ ಬಳಿ ರಾಜಿಪುದು. ರಾಜದ ಗುಣದ ರಾಜ ಜನಾರ್ದನ ರಾಜದಾದ ಬಳಿ ರಾಜಿಪುದು. ಚರಣಾಲಯನವು ಮೆರೆಯುತ್ತಲಿರುವುದು ಚರಣಾಲಯನವು ಮೆರೆಯುತ್ತಲಿರುವುದು ರವಿವರ ತೇಜವಿ ತವ ಚರಣ. ರವಿವರ ತೇಜವಿ ತವ ಚರಣ. ಮೃದುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ರಾಜದ ತಾಮಸ ಸಾತ್ವಿಕ ಕಾಣದ ರಾಜದ ತಾಮಸ ಸಾತ್ವಿಕ ಕಾಣದ ಅಂಗದ ನೇತ್ರಕ್ಕೆ ನೇತ್ರ. ಅಂಗದ ನೇತ್ರಕ್ಕೆ ನೇತ್ರ. ರಾಜದ ಗುಣದ ರಾಜದ ರಾಜದ ತಾಪದಿ ರಾಜಿಪುದು. ಮೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡೆ ನೀ ನನ್ನ ರಾಜದ ಅಗ್ನಿ ನೇತ್ರವನ್ನು ಪಾದದಲ್ಲಿ ಸದಾಶಿವನ ಅಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಲಿಯನ್ನು ಕಂಡು ಧನ್ಯನಾದೆ. ಎಲೆ ಸದಾಶಿವಮೂರ್ತಿ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಮೃಗಋಷಿಯೇ? ಹಾಗಾದ್ರೆ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತಹ ವಿವೇಕ ರಹಿತನೊಡನೆ ಮಾತನಾಡಲು ಇಚ್ಛಿಸುವುದಿಲ್ಲ. ಹಾಗಾದರೆ ನೀನು ಬಹು ಜಾಣನೆ. ಅಲ್ಲದೆ ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ? ಅದನ್ನು ನೀನೇ ವಿವೇಚಿಸಬೇಕು ಭೃಗುಷಿ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯಿಂದ ಇಡೀ ಕಾಡನ್ನೇ ದಹಿಸುವಂತೆ ನಿನ್ನ ವಿಷಯ ಆನಂದಗಳು ನಿನ್ನ ಜೀವಾತ್ಮನ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈ ಬಣ್ಣವನ್ನು ಮುಚ್ಚಿರುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸದ ಅಹಂಕಾರವು ನಿನ್ನ ಮೈ ಬಣ್ಣವನ್ನು ಮುಚ್ಚುತ್ತಿದೆ. ಸದಾ ತರಗೆಲೆಗಳನ್ನು ತಿನ್ನನ್ನು ಬಯಸುವ ಮೇಕೆಯು ತುಪ್ಪದ ಸವಿಯನ್ನ ಬಲ್ಲದೆ ಮಹಾತ್ಮ ಭೃಗು ಋಷಿ ಎಂದು ಹೆಸರಾಂತ ಋಷಿಗಳೆಂದು ಕರೆಸಿಕೊಳ್ಳುವ ನಿನ್ನ ರಾಜಸದ ಅಹಂಕಾರವು ಎಲುಬನ್ನ ಕಡಿದ ಹೆಬ್ಬುಲಿ ಕಬ್ಬನ್ನು ಬಯಸಿದ್ದಂತಾಗುತ್ತದೆ. ಕೇಳು, ಅರಿವಿನಲ್ಲಿ ನೀನೋಡು ಪರನ ಕಳೆ ಕಾಣುವುದು, ಅರಿವಿನಲ್ಲಿ ನೀನೋಡು ಪರನ ಕಳೆ ಕಾಣುವುದು, ಮೆರೆಮೆಗಿದು ರಾಜಸದಿ ವರ ಮುನಿಗೆ ಬಿಡು ಮನದಿ. ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ, ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ, ತೆರೆದು ನೋಡುತ್ತೆ ಮನವ
ದುರಿತವನು ಬಿಡು ನೀನು. ತೆರೆದು ನೋಡು ಮನವ ದುರಿತವನು ಬಿಡು ನೀನು. ಅರಿವಿನಲ್ಲಿ ನೀನೋಡು ಹರನ ಕಡೆ ಕಾಣುವುದು. ಬಿರೆಗಿರು ರಾಜಸದಿ ಹೊರಮುನಿಗೆ ಬಿಡು ಮನದಿ. ಕಣ್ತೆರೆದು ನೋಡು, ನಿನ್ನ ಆತ್ಮನಲ್ಲಿ ಆತ್ಮನಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿ ಬಾಳು. ಫಲವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಆ ನಿನ್ನ ದೊಡ್ಡ ಗಣಗಳಿಗೆ ಕೈಲಾಸದಲ್ಲಿ ವಿಧಾನಿಸೋ ಜನಾರ್ದನ, ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನಮ್ಮಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನ ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಹೊರಡುವೆನು ನಾನು ಒಂದೆರಡು ಗಳಿಗೆಯಲ್ಲಿ. ಬಾ ಕೌಸುಬಧಾರಿ, ತೊಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಮೃತ್ಗೆ. ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ, ಮುನಿಗೆ ವಂಚನೆ ಮಾಡಿದ ವಿಘಾತ. ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ ಮೃಗುದೇವ. ನಾನಲ್ಲವೇ? ನಾನಲ್ಲ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಮೃಗುದೇವ. ನೀನಾದೇ ಏಕೆ ಅಗ್ರಸ್ಥಾನದಲ್ಲಿ ಮೃಗುದೇವ? ನೀನೋರ್ವ ರಾಜಸದಿಂದ ಕೂಡಿರುವ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಓರ್ವ ಶಿವಯೋಗಿಯಂತೆ ಕಾಣುತ್ತಿರುವೆ. ಅದರಲ್ಲಿ ನಿನ್ನಾತ್ಮನಲ್ಲಿ ಶಿವನಿಲ್ಲ. ಕೊಂದಣದ ಎರಕದಂತೆ ಎರಕವಾಗಿದ್ದು ನನ್ನ ಪಾದಾಂಗುಲ ನೇತ್ರವನ್ನಾಗಿ ಕಿತ್ತಿದೆಯೋ ದ್ರೋಹಿ. ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ. ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ನಿನಗೆ ಉಪಕಾರವನ್ನು ಮಾಡಿದ್ದು ಮೋಸದ ಕಾರ್ಯವೇ? ಶಾಂತನಾಗು ಮೃಗುದೇವ. ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ, ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ. ಇದು ಯಾವ ಮಹಾತ್ಮ ರುಚಿಯು ತನ್ನ ಮಹತ್ವಾಕಾಂಕ್ಷೆ ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸುವನೋ ಅಂತಹ ಈ ಮೃಗುದೇವನ ಕೋಪಾಗ್ನಿ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಅವಿರ್ಭಾಗ. ನೀಲಮೇಘ ಶಾಮನಾಗಿ, ಹಟ್ಟ ವಸುಗಳಿಗೆ ದೇವನಾಗಿ, ಹಟ್ಟ ಮಹಾಲಕ್ಷ್ಮಿಯಿಂದ ಪರಿಶಾಪಿಸುತ್ತಿರುವ ನೀನು ಭೂಲೋಕದ ಶಿವನಿಗಳಲ್ಲಿ ಜನ್ಮವೆತ್ತು. ಪರಶಿವನದ ಏನಾಗಿರುತ್ತೀರೇ? ಅನೇಕ ತಪಸ್ಸಿನ ಅತ್ಯುಗ್ರವಾದ ಭೃಗುದೇವನ ಶಾಪ. ಪರಶಿವನದ ಏನಾಗಿರುತ್ತೀರೇ? ಪರಶಿವನಾದ ಏನಾಗಿರುತ್ತೀರೇ? ಹರುಷಿ ಬೆಂಬರು ಶಾಪಕ್ಕೆ ಎದೆಗೆಡದೆ ಧೈರ್ಯದಲ್ಲಿ ಧರಿಸುವೆ ದಶಾವತಾರವ, ಧರಿಸುವೆ ದಶಾವತಾರವ. ಹರಿಹರಿತೆ ತಾಪವ ಜಗದಿ ನೆರೆವೆ ಹರುಷದಲ್ಲಿ. ಮೃಗದೇವ, ನಿನಗೆ ನೀನೇ ಗುರುವೆಂದು ಅಹಂಕಾರದಿಂದ ಕೊಬ್ಬಿ ಮರೆಯುತ್ತಿದ್ದೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ. ಜನಾರ್ದನ, ಧಿಕ್ಕಾರದನು ಜಾತಕ ಹೊಯ್ಲದಲ್ಲಿ, ಧಿಕ್ಕಾರದನು ಜಾತಕ. ಧಿಕ್ಕಾರದನು ಜಾತಕ ಹೊಯ್ಲದಲ್ಲಿ, ಧಿಕ್ಕಾರದನು ಜಾತಕ.
ಪ್ರಭುದೇವನ ನಿನ್ನ ಜನಾರ್ದನ ಬಳೆಯಾಗಿ ಎಂತೆದವ ಪ್ರಭುದೇವನ ನಿನ್ನ ತೊಳೆದೊಳೆದು ತೊಟ್ಟೊರೆದು ತಲೆಬಡಿದು ಬಂಧಿಸುವೆ. ತೊಳೆದೊಳೆದು ತೊಟ್ಟೊರೆದು ತಲೆಬಡಿದು ಬಂಧಿಸಿ ಧಿಕ್ಕಾರದನು ಜಾತಕ ಬಯಲದಲ್ಲಿ ಧಿಕ್ಕಾರದನು ಜಾತಕ ಬಯಲದಲ್ಲಿ ಧಿಕ್ಕಾರದನು ಜಾತಕ. ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ತಕದಿಮಿ ತಕ ಜಣ್ಣು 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 ತಚ್ಚಂ ತಕಚಂ ತಕಿಟ ಚಂ ತದಿಂಗಿಣತಂ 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 ತಚ್ಚಂ ತಕಚಂ ತಕಿಟ ಚಂ ತದಿಂಗಿಣತಂ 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 ತಜ್ಜಂ ತಕಜಂ ತಕಿಟ ಚಂ ತದಿಂಗಿಣತಂ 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 ನಟನ ಕಲಾ ಚತುರ ನಟನ ಕಲಾ ಚತುರ ಶಂಕರ ಚಮರುಗದರ ಗಾನಲೋಲ ಹರ ನಟನ ಕಲಾ ಚತುರ. ರಜತಗಿರಿ ನಿಲಯ ಸದಯ ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ ಸದಯ ಸಾಮಗಾನ ಸಂಗೀತ ಪ್ರಿಯ ಸದಯ ಸರಸಪ್ತ ಸಂಗೀತ ಗಾನ ದೊಡ್ಡಯ ಪರಿತಗನ ಸಾರ ಸ್ವರಸಪ್ತ ಸಂಗೀತ ಗಾನ ದೊಡ್ಡಯ ಪರಿತಗನ ಸಾರ ಕೊಂಪುರಾದಿ ಗಂಧರ್ವ ಗಾನ ದೊಡ್ಡ ಕೊಂಪುರಾದಿ ಗಂಧರ್ವ ಗಾನ ದೊಡ್ಡ ದಿಂಗಿಣ ತೊಂದಕ ಜನು ಸಕೆನುತ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನಲೋಲ ನಟನ ಕಲಾ ಚತುರ. ಜತೆಯೊಳು ಗಂಗೆಯು ಪನೆಯೊಳು ಕೇಸಿಯು ಪರಳೊಳು ನಾಗನ ಶಿವನ ಜತೆಯೊಳು ಗಂಗೆಯು ಪನೆಯೊಳು ಜತೆಯು ಪರಳೊಳು ನಾಗನ ಶಿವನ ಮನಹರನೆ ಹೃದಯ ಕರುಣಿಸೋ ಓಂಕಾರನಾದ ಪ್ರಿಯ ಓಂಕಾರನಾದ ಪ್ರಿಯ ಸದಯ ಸ್ವರ ಸಪ್ತ ಸಂಗೀತ ಗಾನ ದೊಡ್ಡಯ ಪರಿತಗನ ತಾಳ ಬೇಡಿಸೋ ಸ್ವರ ಸಪ್ತ ಸಂಗೀತ ಗಾನ ದೊಡ್ಡಯ ಪರಿತಗನ ತಾಳ ಕೊಂಬುರಾದಿ ಗಂಧರ್ವ ಗಾನ ಕೊಂಬುರಾದಿ ಗಂಧರ್ವ ಗಾನ ದೊಡ್ಡ ದಿಂಗಿಣ ತೊಂದಕ ಜಡು ಸಂಗೀತ ನಟನ ಕಲಾ ಚತುರ
ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಶಂಭೋ ಶಂಕರ ಹರಹರ ಮಹಾದೇವ. ಪರಮ ದಯಾಮಯನಾದ ಶಂಕರನನ್ನು ಕರೆದುಕೊಂಡು ಶ್ರೀಮನ್ನಾರಾಯಣನು ಸತ್ಯಯಾಗಕ್ಕೆ ಬರುವ ಮಾರ್ಗದಲ್ಲಿ ಮೃಕು ಋಷಿಯನ್ನು ಸಂಧಿಸಿ ಅವನ ಆಶ್ರಮವನ್ನು ಹೊಕ್ಕು ಅವನ ಕಾಲಲ್ಲಿ ದುರಹಂಕಾರದಿಂದ ಮೆರೆಯುತ್ತಿದ್ದ ಕಣ್ಣನ್ನು ಉಪಾಯವಾಗಿ ಕಿತ್ತೆಸೆದು ಶರವಣ ತೀರದತ್ತ ಬರುತ್ತಿರುವರು. ಇತ್ತ ದೇವತೆಗಳೆಲ್ಲರೂ ಪರಮ ದಯಾಮಯನಾದ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಾ ಸತ್ರಯಾಗವನ್ನು ಮಾಡಿ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಲು ಬಹು ಸಂಭ್ರಮದಿಂದ ಕಾದಿರುವರು. ಆದರೆ ಪರಮೇಶ್ವರನಿಗಿಂತ ತಾನೇ ಅಧಿಕನೆಂಬ ಭಿನ್ನ ಮನೋಭಾವವನ್ನು ಹೊಂದಿ ತಾನೇ ಅಗ್ರ ಪೂಜೆಗೆ ಅಧಿಪತಿಯಾಗಬೇಕೆಂದು ನಿರೀಕ್ಷಿಸುತ್ತಿರುವ ದಕ್ಷ ಬ್ರಹ್ಮನಿಗೆ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ಅಸಮಾಧಾನವಾದರೂ ಆಗಬಹುದು. ಇರಲಿ ನಾನೀಗಲೇ ಅಲ್ಲಿಗೆ ಹೋಗಿ ಮುಂದಾಗುವ ವಿಚಿತ್ರ ಘಟನೆಗಳನ್ನು ನೋಡಿಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಶಂಭೋ ಶಂಕರ ಹರಹರ ಮಹಾದೇವ. ಶಂಭೋ ಮಹಾದೇವ. ಅದೋ ಶಿವಭಕ್ತ ಶಿಖಾಮಣಿಯಾದ ದುದೀಚಿ ದೇವನು ಇತ್ತಲೇ ಬರುತ್ತಿರುವರು.
ಶಿವರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ, ಪರಮೇಶ್ವರನ ಭಕ್ತಿ ಸಾಮ್ರಾಜ್ಯದ ರಾಜ್ಯದಲ್ಲಿ. ಒಠುದೇವ, ಬ್ರಹ್ಮಾಂಡವನ್ನೊಳಗೊಂಡಿರುವ ಆ ಚಿದ್ರೂಪನಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ಶಿವಭಕ್ತ ಶಿಖಾಮಣಿ, ನೀನಲ್ಲವೇ ಪರಮೇಶ್ವರನ ಅಂತರಂಗದ ಪರಮ ಭಕ್ತರುಗಳಲ್ಲಿ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಆ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗದ ಸ್ವರೂಪವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ನಾನೇನೆಂದು ಹೇಳಲಿ? ಅದಿರಲಿ, ತಾವೀಗ ಎಲ್ಲಿಗೆ ದಯಮಾಡಿಸುತ್ತಿರುವಿರಿ? ಬ್ರಹ್ಮರ್ಷಿಯೇ, ಸೂರ್ಯಾಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚೆದುರಿ ಹಾರುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಶಿವನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಶರವಣಾತೀರದಲ್ಲಿ ಸೇರುತ್ತಿರುವರು. ನಾನು ಆ ಶಿವಕ್ಷೇತ್ರಕ್ಕೆ ಹೋಗುತ್ತಿರುವೆನು. ಶಿವಭಕ್ತ ಶಿಖಾಮಣಿಯೇ, ದದೈತಿ ದೇವನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವಸತ್ರ ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಹಾಗೇ ಆಗಬಹುದು. ಶಂಭೋ ಶಂಕರ, ಹರಹರ ಮಹಾದೇವ, ಹರಹರ ಮಹಾದೇವ. ನಾರದರ ಲೀಲೆಯನ್ನು ಏನೆಂದು ಹೇಳಲಿ? ಸಂಸಾರ ಚಕ್ರದ ಹಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸಲ್ಪಡುವ ಸುಗಂಧದಂತೆ ಮೋಹ ರಾಗಾದಿಗಳಿಂದ ಕೂಡಿದ ತನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿಯನ್ನು ಬೆಳಗುತ್ತಾ ಸಾಗುವನು. ಅವನಲ್ಲವೇ ಈ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿದೂಗಿಸುವ ಬ್ರಹ್ಮಚಾರಿಯು ಅವನಿಂದ ಪರಿಶೋಭಿಸಲ್ಪಡುವ ಆ ಸತ್ರಯಾಗ ಸಂಭ್ರಮಕ್ಕೆ ಹೋಗಿ ಶಿವಪ್ರಸಾದವನ್ನು ಸ್ವೀಕರಿಸುವೆನು. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಸುರಭೂಮಿಯು ಪವಿತ್ರವಾಗುವ ಕಾಲವು ಸಮೀಪಿಸಿತು. ದೇವತೆಗಳ ಮನೋಭಿಷ್ಟದ ಮೊರೆಯನ್ನು ಪರಶಿವನಿಗೆ ತಿಳಿಸಲು ಅನುಜ್ಞೆಯಾಗಿತ್ತು, ತಿಳಿಸಿದೆನು. ಆದರೆ ಸತ್ರಯಾಗದ ಪೂಜೆಯುವ ಸಮಯವಾದರೂ ಸಮೀಪಿಸುತ್ತಿರುವುದು. ಆ ಮೋಕ್ಷಾಧಿಕಾರಿಯಾದ ಪರಶಿವನು ಇನ್ನೂ ಏಕೆ ಬಾರಲೇ ಇಲ್ಲವಲ್ಲ? ಅದೇಕೆ ತೊಳು ಮಾಡಿದನು ಪರಶಿವನು ಬ್ರಹ್ಮದೇವ? ದಕ್ಷಮಿತ್ರ, ಬರುವನ ಭೂತೇಶ್ವರನು ಸಮಯಕ್ಕೆ ಸರಿಯಾಗಿ. ಅದಿರಲಿ, ಆ ದಕ್ಷ ಬ್ರಹ್ಮನೇಕೆ ಇನ್ನೂ ಬಾರಲೇ ಇಲ್ಲ? ಬ್ರಹ್ಮದೇವ, ದಕ್ಷನು ಕಾರ್ಯಾರ್ಥನಾಗಿ ಸಮಯವಿದೆ ಎಂದು ಹೇಳಿ ನನ್ನನ್ನು ಕಳಿಸಿರುವನು. ಸತ್ರ ಪೂಜೆ ಪೂಜಾರ್ಹವನ್ನು ಆಲೋಚಿಸುವಾಗ ವಿವೇಕದಿಂದ ಯೋಚಿಸಬೇಕೆಂದು ಹೇಳಿ ಕಳಿಸಿರುವನು. ದಕ್ಷಮಿತ್ರ, ಕಾಲದಲ್ಲಿ ವಸಂತವು, ವಿದ್ಯಾಜಾಲದಲ್ಲಿ ಕವಿತ್ವವು, ಗಜವೈಯಾಳಿಯಲ್ಲಿ ಮಹೇಂದ್ರನು, ಬಿಲ್ಲಾಳಿನಲ್ಲಿ ಮನ್ಮಥನು, ದೈವದಲ್ಲಿ ಶೂಲಧರನೆಂದು ವೇದಗಳು ಕೈಯೆತ್ತಿ ಸಾರುತ್ತಿರುವವು. ಆದ್ದರಿಂದ ಸತ್ರಯಾಗ ಪೂಜೆಗೆ ಪರಮೇಶ್ವರನೊಬ್ಬನೇ ಪೂಜಾರ್ಹನು. ಏನು? ಇಲ್ಲಿ ನೆರೆದಿರುವ ದೇವತೆಗಳಿಗಿಂತಲೂ ದಕ್ಷನು ಹಿರಿಯವನು ಮತ್ತು ವಜ್ರ ಶರೀರಿಯಾಗಿ ಪರಶಿವನ ಪತ್ನಿಗೆ ತಂದೆಯಾಗಿರುವನು. ದೇವರನ್ನು ರೂಪಾಕಾರನಾಗಿ ತಿದ್ದಿದ ಒಬ್ಬ ಜಾಣನಾದ ಶಿಲ್ಪಿಯು ಅದಕ್ಕೆ ಜೀವಕಳೆಯನ್ನು ಕೊಡುವನು. ಆದರೆ ಅದನ್ನು ಪ್ರತಿಷ್ಠಾಪಿಸಿದ ಅರ್ಚಕನು ಎಂದೆಂದಿಗೂ ದೇವನಾಗಲಾರ ಜಾಲಬ್ರಹ್ಮ. ದಕ್ಷ ಬ್ರಹ್ಮ, ನನ್ನ ಶೋಕಾಗ್ನಿಯನ್ನು ಪರಿಹರಿಸಿ ಷೋಡಶ ಕಲಾ ತೇಜಸ್ಸನ್ನು ಮತ್ತೊಮ್ಮೆ ನನ್ನ ಜೀವನದಲ್ಲಿ ಪ್ರತಿಷ್ಠೆ ಮಾಡಿದ ಆ ನನ್ನ ಜೀವೋದ್ಧಾರನಾದ ಆ ಸರ್ವೇಶ್ವರನೇ ಸತ್ರ ಪೂಜೆಗೆ ಹರುನು. ಆ ದೇವನಿಗೆ ಇನ್ನು ಬಾರಲಿಲ್ಲವಲ್ಲ? ಚಂದ್ರಮ, ಹರಿಹರರಿರುವರು ಭೃಗು ಮಹರ್ಷಿ ಆಶ್ರಮದತ್ತ ಹೋಗಿರುವರು. ಕಾರಣವಿಲ್ಲದೆ ಪರಶಿವನೇಕನು ವಯಕ್ಕೆ ಹೋದನು ಭೃಗುದೇವನ ಆಶ್ರಮಕ್ಕೆ. ಜಾಲಬ್ರಹ್ಮ, ಆ ಮಹಾನುಭಾವರಾದ ವಿಶ್ವಮೂರ್ತಿಗಳ ವಿಚಾರ ನಿನಗೇಕೆ ಜಾಲಬ್ರಹ್ಮ? ಅವರವರು ಮಾಡಿದ ಕರ್ಮವು ಅವರವರು ಹಿಂದಿರುಗುವಾಗ ಫಲಿತವಾಗುವಂತೆ ಮೃಗದೇವನ ಕರ್ಮವು ಹಣ್ಣಾಗಿರುವುದೋ ಎಂದು ಪರೀಕ್ಷಿಸಲು ಪರಮೇಶ್ವರನು ಪರಂಧಾಮನೊಡನೆ ಹೋಗಿರುವನು. ಇಲ್ಲಿನ ಅಗ್ರ ಪೂಜೆಗಿಂತ ಅದಾವ ಕಾರ್ಯವಿರುವುದು ಭೃಗುದೇವನ ಆಶ್ರಮದಲ್ಲಿ. ನಾರದ, ಜಾಲಬ್ರಹ್ಮ, ಭೂಮಿಯೊಳಗೆ ಕಳ್ಳನಂತೆ ಕಂಗಾಲಾಗಿ ಅಡಗಿದ್ದ ಭೂಪುಷ್ಪವು
ತನುಮಳೆಯ ತಂಪಿನಿಂದ ನೆನೆದು ಬಿರಿದು ಪಸರಿಸುತ್ತಾ ಭೂಮಿಯಿಂದ ಮೇಲೆ ಬಂದಂತೆ ಭೃಗುದೇವನಲ್ಲಿ ತಲೆದೋರಿದ್ದ ಅಹಂಕಾರವು ಪರಶಿವ ಪರಂಧಾಮರಿಂದ ನಾಶವಾಯಿತು ಜಲಬ್ರಹ್ಮ. ನಾರದ, ಅದೋ ನೋಡು, ಯಾವುದೋ ಪ್ರಕಾಶಮಾನವು ಅರುಣೋದಯದ ಸೂರ್ಯನಂತೆ ನಮ್ಮ ದಿವ್ಯಯಾಗ ಸತ್ರ ಮಂಟಪದತ್ತ ಬರುತ್ತಿರುವುದು. ಹೌದು ಪಿತಾಮಹ. ಅನೇಕ ಮಿಂಚಿನ ಬಳಗದೊಡನೆ ಸೂರ್ಯ ದೇವನು ಕೋಟಿ ತಾರೆಗಳನ್ನು ಹಿಡಿದು ಬರುತ್ತಿರುವನೇನೋ ಎನ್ನುವಂತೆ ಆ ಪ್ರಕಾಶವು ಶಿವಸ್ವರೂಪಿಯಾಗಿ ಪರಂಧಾಮನೊಡನೆ ಇತ್ತಲೇ ಬರುತ್ತಿರುವುದು. ಪಶುಪತಿನಿ ಪಶುಪತಿನಿ ಪಶುಪತಿ ಪರಮ ಪಾಲನೇತ್ರ ಶೂಲ ಪಾಣಿ ಶುಭ ವಿಭವದನ ಪಶುಪತಿನಿ ಪಶುಪತಿನಿ ಪಶುಪತಿ ಪರಮ ಪಾಲನೇತ್ರ ಶೂಲ ಪಾಣಿ ಶುಭ ವಿಭವದನ. ಜಯ ನಮ ಪಾರ್ವತಿ ಪದಯೇ ಹರ ನಮ ಪಾರ್ವತಿ ಪದಯೇ ಶಿವ ನಮ ಪಾರ್ವತಿ ಪದಯೇ. ನಮಸ್ಕರಿಸುವ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಕಂಡನಯ್ಯ ಶಿವನ ಕಣ್ಣಾರ, ಕಂಡನಯ್ಯ ಶಿವನ ಶಿವನ ಕಣ್ಣಾರ, ಕಂಡನಯ್ಯ ಶಿವನ. ತೊಡೆಯಳು ಗೌರಿ ಜಡೆಯಳು ಗಂಗೆ, ತೊಡೆಯಳು ಗೌರಿ ಜಡೆಯಳು ಗಂಗೆ, ಕಣ್ಣು ಮುರುಳ್ಳವನ ಮುಕ್ಕಣ್ಣನ ಪರಮಾತ್ಮ. ಕಣ್ಣು ಮುರುಳ್ಳವನ ಮುಕ್ಕಣ್ಣನ, ಕಂಡನಯ್ಯ ಶಿವನ ಕಣ್ಣಾರ, ಕಂಡನಯ್ಯ ಶಿವನ. ಪರಮಾತ್ಮ, ಭಕ್ತೋದ್ಧಾರನ ಭವಭಯಹರನ, ಭಕ್ತೋದ್ಧಾರನ ಭವಭಯಹರನ, ಶಕ್ತಿಕರ್ತೃ ಶಿವನ ಶಂಕರನ, ಶಕ್ತಿಕರ್ತೃ ಶಿವನ ಶಂಕರನ, ಕಂಡನಯ್ಯ ಶಿವನ ಕಣ್ಣಾರ, ಕಂಡನಯ್ಯ ಶಿವನ. ಪರಮಾತ್ಮ, ನಿನ್ನ ದರ್ಶನ ನಂತರ ಮಂಗಳವಲ್ಲದೆ ಮತ್ತೇನು ಪರಮಾತ್ಮ? ಸುಖಿಯಾಗಿರುವೆಯಾ ಚಂದ್ರಮ್ಮ? ಪರಮೇಶ್ವರನ ಕರುಣವು ಸಕಲ ಜೀವರಾಶಿಗಳ ಮೇಲೆ ಬೀಳುತ್ತಿರುವಾಗ ತಮ್ಮ ದಯೆಯಿಂದ ಸುಖಿಯಾಗಿರುನು ದೇವ. ಪರಮ ದಯಾಮಯನಾದ ಶಂಕರ, ತಮ್ಮೀ ಬರುವಿಕೆಯು ವೈತರಣೆಯಲ್ಲಿನ ತರಂಗಗಳ ಮಧ್ಯದಿಂದ ಒಡಮೂಡಿ ಬರುವ ಓಂಕಾರನಾದದ ಶಿವ ಪಂಚಾಕ್ಷರಿ ಅಂತಾಯಿತು ದೇವ. ತಮ್ಮಿ ಆಗಮನದಿಂದ, ತಮ್ಮಿ ದರ್ಶನದಿಂದ ಇದೀಗ ತಾನೇ ಎಲ್ಲ ದೇವತೆಗಳು ತಮ್ಮ ಭವಬಂಧನವನ್ನಳಿತು ಮುಕ್ತರಾಗಿರುವರು ದೇವ. ಬ್ರಹ್ಮಚಾರಿ, ನಿನ್ನ ಸಕಾಲದ ವಾಕ್ಪಟುತ್ವವನ್ನು ಮೆಚ್ಚಿದೆನು. ದೇವ ಭಕ್ತರಾದ ನಿಮ್ಮ ಅಭಿಷ್ಟವೇ ನನ್ನ ಅಭಿಷ್ಟ. ಜಗದೀಶ್ವರ, ಜಗತ್ತಿನ ಜೀವರಾಶಿಯಲ್ಲೆಲ್ಲ ನೀನೇ ತುಂಬಿ ವಿಜೃಂಭಿಸುತ್ತಿರುವೆ. ಆದ ಕಾರಣ ನೀನೊಬ್ಬನೇ ಪಶುಪತಿಗೆ ಪಟ್ಟವನ್ನು ಕಟ್ಟಬೇಕೆಂದು ದೇವತೆಗಳೆಲ್ಲರೂ ಯೋಚಿಸಿರುವೆವು. ಅಭಿಷೇಕವನ್ನು ಮಾಡು ಪರಮೇಶ್ವರನಿಗೆ. ಅಪ್ಪಣೆ ಜನಾರ್ದನ. ದೇವತೆಗಳೆಲ್ಲರೂ ಸೇರಿ ಪರಮೇಶ್ವರನಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವನ್ನು ಮಾಡಿದ ದಿವಸವೇ ಶುಭ ದಿವಸ. ಆದ್ದರಿಂದ ಈಗಲೇ ಪೂಜೆ ಶುರು ಮಾಡುವೆನು ಜಗನ್ನಾಥ.
ನಮ ಪಾರ್ವತಿ ಪದಯೇ ಶಿವ ನಮ ಪಾರ್ವತಿ ಪದಯೇ ಶಿವ ನಮ ಪಾರ್ವತಿ ಪದಯೇ ಓಂ ಪಶುಪತಿಯೇ ನಮಃ. ದಕ್ಷದೇವರಿಗೆ ನಮಸ್ಕಾರ. ವಿಧಿ ಭವ ಜಯ ವಿಧಿ ಭವ ದಿಗ್ವಿಧಿ ಭವ. ದಕ್ಷ ಬ್ರಹ್ಮ, ಈ ಪ್ರಸಾದವನ್ನು ಸ್ವೀಕರಿಸು. ಹಿರಿಯರಿಂದ ಕಿರಿಯರಿಗೆ ಮನ್ನಣೆ. ವಿವೇಕಿಸುವ ದಕ್ಷ ಬ್ರಹ್ಮ. ಕಿರಿದಾದ ಒಟು ಬೀಜವು ವಿಶಾಲವಾದ ವೃಕ್ಷವನ್ನು ಹೊಂದುತ್ತದೆ. ಆದರೆ ವೃಕ್ಷದೊಳಗಿನ ದ್ವಿಜಕ್ಕೆ ಎಂದೆಂದಿಗೂ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಸದಾ ಸುಶೀಲ ವಿಲೋಲ ಸದುಮುದದಿ ಕೇಳೈ ಸದಮಲನೆ ದಕ್ಷ ಬ್ರಹ್ಮ ಸದಮಲನೆ ದಕ್ಷಾಪತಿ ಸದಾ ಸುಶೀಲ ವಿಲೋಲ ಸದುಮುದದಿ ಕೇಳೈ ಸದಮಲನೆ ದಕ್ಷಾಪತಿ. ದಕ್ಷದೇವ ಇದರಂತರವನ್ನು ಮುದದಿಂದ ಬೇಳೆ. ದಕ್ಷದೇವ ಇದರಂತರವನ್ನು ಮುದದಿಂದ ಬೇಳೆ. ಇದರಂತರವನ್ನು ಮುದದಿಂದ ಬೇಳೆ. ಸದಮಲರು ತೆಗಿಸೆ ಸದುಹೃದಯ ಬೇಳೆ. ಲಕ್ಷಪತಿ ಸದಮಲರು ತೆಗೆಸೆ ಸದುಹೃದಯ ಬೇಳೆ. ಸದಮಲನೆ ದಕ್ಷಾಪತಿ ಸದಾ ಸುಶೀಲ ವಿಲೋಲ ಸದುಮುದದಿ ಕೇಳೈ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ. ಹೇಳಿದೆನು ಈ ದೇವತೆಗಳ ಸಮ್ಮೇಳನದಲ್ಲಿ, ಆದರೂ ಕಾಲವು ಮುಂಚಿತು. ಏನು ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ? ಸಂಶಯವೇ ದಕ್ಷಪತಿ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವ ಲೋಕಗಳ ಕ್ಷೇಮವನ್ನು ಆರೈಸುವನು. ಏನು ಸದಿಯರ ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯೇ ನೆಲೆಸಿರುವ ಶಾಂತ ಮೂರ್ತಿಯ ಮುಂದೆ ನಿನಗೆ ಇಷ್ಟೊಂದು ದಿಟ್ಟತನವೇ? ಪರಮೇಷ್ಠಿಯೇ, ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿರುವುದು. ಮಿತಿ ಮೀರಿ ಆಡಿದ್ದೆ ಆದರೆ ತಕ್ಕ ಶಾಸ್ತಿ ಆದೀತು. ಸಾಕು, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಕುಳಿತುಕೋ. ಮುಂದುವರೆಯಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭಯವಿಲ್ಲ ಮೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ ದಕ್ಷದೇವ. ನಿನ್ನ ಹಿತಕ್ಕಾಗಿ ಮಾತನಾಡಿದೆನು. ನಾನದನ್ನು ಚೆನ್ನಾಗಿ ಬಲ್ಲೆನು ಗುರುದೇವ. ಆ ಶಿವ, ಈ ಶಿವ, ಪರಶಿವ, ಸದಾಶಿವನೆಂದು ಹೊಗಳುತ್ತಿರುವರ ಗೊಡ್ಡು ಗುರುವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಅವನಲ್ಲಿ ಆ ಸಾಂಬ ಶಿವನಲ್ಲಿ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅತ್ಯಮಾನಾದರನು ವಚಿತಾಂಗ ಭೂಷಿತನಾದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವರ ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ? ದಕ್ಷ ಬ್ರಹ್ಮನ ಜಾಮಾತ ಋಷಿದೇವ. ನೆರೆದ ಈ ಸುರಗಂಧರ್ವರ ಗುಂಪಿನಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿರುವನು? ದಕ್ಷಧೀರ, ಅದೊಂದು ಅಳಿಯ ಭಾವದಿರ ಮೌನ ಭಾವ.
ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸಾಂಬ ಶಿವನೋ ಸದಾಶಿವನೋ? ಅಲ್ಲ ಅಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗುಮಾರಿ. ದಕ್ಷ ಬ್ರಹ್ಮ, ಮೂಗು ಮಾರಿ ಎಂದೆನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದೇಳುವ ನಿನ್ನ ಮನವನ್ನು ಮನ್ನಿಸಿ ಪರಮೇಶ್ವರನಲ್ಲಿ ಭಕ್ತಿ ಇಡು. ದೇವ, ಪರಮೇಶ್ವರ ಮುಂದೆ ಯಾರ ಪೌರುಷವೂ ನಡೆಯಕೂಡದು. ಚಂದ್ರಮ, ಇಂದು ನಿನಗಾದ ಪರಿಭವವನ್ನು ಮರೆಯದೆ ನೆನಪಿನಲ್ಲಿಡು. ನಿನ್ನ ಮುಂಗಡೆಯಲ್ಲಿಯೇ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತವನ್ನು ಕಲ್ಪಿಸುವನು. ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ವೈರವೂ ಬೇಡ. ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಮಗಳುವ ನಾಟ್ಯರಾಣಿ, ಇದೆಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆಯಾ ಭೃಗುದೇವ ಈ ಬಡ ದೇವತೆಗಳ ಮಾತನ್ನು? ದಕ್ಷರಾಜ, ಸದಾಶಿವನು ನಾಗಾಭರಣ ಶೃಂಗಾರಲ್ಲವೇ? ನಾಗಾಭರಣ ಶೃಂಗಾರ? ಗುರುದೇವ, ಆಭರಣಗಳ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳ ಸರಮಾಲೆಯನ್ನೇ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆ ದಿವಸದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದಟ್ಟ ದರಿದ್ರ ಪರಶುವನು ಶೃಂಗಾರಭೂಷಿತನು. ಭಸ್ಮಭೂಷಿತನಾದ ಬಹುದೂರನನ್ನು ನಿರಾಕರಿಸಬೇಡ. ನಿನ್ನ ಬಹುಬಂಧ ಪಾಶಗಳನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ಋತಾಲಾಪ ಮಾಡಬೇಡ ದಕ್ಷ. ಬರೀತಿ ಸಂಬಳವಿಲ್ಲದೆ ಹೊಗಳುವ ಹೊಗಳು ಬಟ್ಟೆ ನೀನಾದೆ ಆ ಸಾಂಬ ಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಕೌಪೀನವನ್ನು ಕಟ್ಟಿಕೊಂಡು ಶರೀರಕ್ಕೆ ಯಾವಾಗಲೂ ಹೆಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಯಲ್ಲಿ ಅಲೆದಾಡುವ ಭಿಕ್ಷುಕನು ನಿನಗೆ ಭಸ್ಮಭೂಷಿತನು. ದಕ್ಷರಾಜ, ಕನಕ ಮಂದಿರನೆಂದು, ಭಕ್ತ ದೀನನೆಂದು, ಸರ್ವೇಶ್ವರನೆಂದು ಪರಶಿವನಿಗೆ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯಾ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನ ವಾಸಿಗೆ, ಹಸುಬೆಯನ್ನು ಒತ್ತು ಸಂತೆಗೆ ಮಾರುವ ಮುದುಗಿತ್ತನ್ನು ವಾಗಿರವನ್ನಾಗಿ ಮಾಡಿಕೊಂಡಿರುವ ಬಂಡ ಸ್ಪರ್ಶಿವನಿಗೆ ಅಲ್ಲದೆ ಮರುಳಾದ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾದ ಅಂಕೆ ಸಂಖ್ಯೆ ಇಲ್ಲದ ಈ ರುದ್ರನಿಗೆ. ದಕ್ಷಪತಿ, ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು. ಸ್ತಬ್ಧನಾಗು ಜಾಲಬ್ರಹ್ಮ. ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿರಬೇಕಾಗಿರುವುದು. ಗುರುದೇವ, ಭಕ್ತೇಂದ್ರ,
ಮಹಾಯಜ್ಞವನ್ನು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಎಲೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ಒಂದು ಕ್ಷಣವೂ ನಾವಿಲ್ಲಿರಕೂಡದು. ಮುಂದಿನ ನಮ್ಮ ಕಾರ್ಯದಲ್ಲಿ ನಾವು ಕಾರ್ಯತತ್ಪರರಾಗೋಣ. ಜೈ ಭೈರವಿ, ಜೈ ಜೈ ಭೈರವಿ, ಜೈ ಭೈರವಿ. ಪರಮೇಶ್ವರ, ಆ ದಕ್ಷಿಣ ಕಟು ನುಡುಗಳಿಂದ ತಮ್ಮ ಮನ ನೋಯಬಾರದೆಂದು ಬೇಡಿಕೊಳ್ಳುವೆನು. ಆ ದಕ್ಷಿಣ ಮಾತುಗಳನ್ನು ಮನ್ನಿಸಿ ಈ ದೇವತೆಗಳಿಗೆ ಅನುಗ್ರಹವನ್ನು ನೀಡು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹಾ ಸಂಕಷ್ಟಕ್ಕೀಡಾಗುವರು. ಅವರ ಮುಂದಿನ ಕಾಲಗತಿಯಲ್ಲಿ ನಿಮ್ಮೆಲ್ಲರಿಗೂ ಅಭಯವನ್ನಿಟ್ಟುವೆನು. ನೀವೆಲ್ಲರೂ ಸುಖವಾಗಿ ಬಾಳಿ. ಪಶುಪತಿ ನೀಂ ಪಶುಪತಿ ನೀಂ ಪಶುಪತಿ ಪರಮ ಪಾಲನೆ ಪ್ರಾಣಿ ಶುಭ ವಿಭವದನ. ಪಶುಪತಿ ನೀಂ ಪಶುಪತಿ ನೀಂ ಪಶುಪತಿ ಪರಮ ಪಾಲನೆ ಶುಭ ಪ್ರಾಣಿ ಶುಭ ವಿಭವದನ. ನಮ ಪಾರ್ವತಿ ಪತಯೇ, ಶಿವ ನಮ ಪಾರ್ವತಿ ಪತಯೇ, ಜಯ ನಮ ಪಾರ್ವತಿ ಪತಯೇ, ಹರ ಹರ